ಇದು ಏನು ಅದ್ಭುತ ನೋಡಿ. ಇಲ್ಲಿ ನೋಡಿ ಹೆಂಗಿದೆ, ಬಂಡೆನೇ ಕೊರೆದು ಬಿಟ್ಟಿದ್ದಾರೆ ನೋಡಿ. ಮೇಲಿಂದ ರೋಡ್ಗೆ ಹೆಂಗ್ ನೀರು ಬೀಳ್ತಿದೆ. ಗುಟ್ಕಾ ತಿನ್ನುವುದು ಹಾನಿಕಾರ. ಇದೇ ಗೇಟ್ ವೇ ಆಫ್ ಇಂಡಿಯಾ. ಇಲ್ಲಿಂದನೇ ಟೆರರಿಸ್ಟ್ ಬಂದು ಅದೇ ತಾಜ್ ಹೋಟೆಲ್ ನೀವೇನು ನೋಡ್ತಿದ್ದೀರಾ ಫೈರಿಂಗ್ ಆಗಿದ್ದಲ್ಲೇನೆ. ಇಲ್ಲಿ ಇನ್ನೊಂದು ಕಾಮಿಡಿ ಅಂದರೆ ನೋಡಿ, ಫೋಟೋಗ್ರಾಫರ್ಸ್ಗಳು ಹೆಂಗೆಲ್ಲ ಯಾವ್ಯಾವ ಡಿಫ್ರೆಂಟ್ ಪೋಸಸ್ ಎಲ್ಲ ತೆಗಿತಾರೆ. ಇಲ್ಲಿ ನೋಡಿ ನಂಬರ್ 1, ಇಲ್ಲಿ ನೋಡಿ ಇಲ್ಲಿ ನಂಬರ್ 2 ಹೆಂಗೆ. ಇಲ್ಲಿ ನೋಡಿ, ಇಲ್ಲಿ ಇನ್ನೊಬ್ಬ ನೋಡಿ, ಇಲ್ಲಿ ಹೆಂಗೆ ವಿಚಿತ್ರಗಳು. ನೆಕ್ಸ್ಟ್ ವಿಚಿತ್ರ ಎಲ್ಲಿ? ಇಲ್ಲಿ ಇಲ್ಲೇ ಅಲ್ಲಿ ನೋಡಿ. ನೆಕ್ಸ್ಟ್ ವಿಚಿತ್ರ ಇಲ್ಲಿ ನೋಡಿ, ವಿಚಿತ್ರ ನಂಬರ್ 4 or 5 ಏನೋ ಗೊತ್ತಿಲ್ಲ. ಇಲ್ಲಿ ಇನ್ನೊಂದು ವಿಚಿತ್ರ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಇದೊಂದು ಲಾಸ್ಟ್ ವಿಚಿತ್ರ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ ಇಲ್ಲಿ ನಾವು ಟ್ರೈ ಮಾಡೋಣ. ಗೇಟ್ ವೇ ಆಫ್ ಇಂಡಿಯಾಯಿಂದ 468 rupees ಖರ್ಚು ಮಾಡಿಕೊಂಡು ಶಾರುಖ್ ಖಾನ್ ಮನೆ ನೋಡೋಕೆ ಬಂದಿದ್ದೀವಿ. ಮನ್ನತ್ ಅಂತ. ಇದು ಮುಂಬೈ ಮನೆ. ಅವ್ರು ದುಬೈಯಲ್ಲಿರೋ ಮನೆ ಬಂದ್ಬಿಟ್ಟು ಜನ್ನತ್ ಅಂತ, ಪಾಮ್ ಜುಮೇರಾಲಿರೋದು. ನ್ಯೂಯಾರ್ಕ್ ಸ್ಕೈಲೈನ್ ಎಲ್ಲ ಹಿಂಗೆ ಇರೋದು. ಶಿಟ್, ನೋಡ್ದ ದೀಪು ಹೆಂಗಿದೆ. ಸರ್ ಹಾಯ್, ಇಂಗ್ಲಿಷ್. ವಿ ಆರ್ ನ್ಯೂ ಟು ದಿಸ್ ಪ್ಲೇಸ್. Good places here to eat, like proper Mumbai authentic food. Chat street. Like any chat street. Chat street, you have to go from that side. You go to market because there are all 5-star hotels. Oh, okay. Thank you very much, sir. Thank you very much for your time. Sir, we are from Bangalore. Yeah. Thank you, sir. ದೇವರಾಣೆಗೂ ನಮ್ಮ ಇಂಡಿಯಾಲಿ ಈ ಥರ ಇದೆ ಅಂತ ನನಗೆ ಇವತ್ತೇ ಫಸ್ಟ್ ಟೈಮ್ ಮಗ. ಐ ಆಮ್ ಲಿಟ್ರಲಿ ಶಾಕ್ಡ್ ಆ್ಯಕ್ಚುಲಿ. ಅದೇ ಎಲ್ಲೂ ಓಡಾಡಿಲ್ಲ ನಾನು ಇಂಡಿಯಾದಲ್ಲಿ, ಹಾಗಾಗಿ. ಎಲ್ರಿಗೂ ನಮಸ್ಕಾರ. ವೆರಿ ಗುಡ್ ಮಾರ್ನಿಂಗ್. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. What's up YouTube? Hope you guys are doing super fantastic. Finally. Good morning, ಸ್ನೇಹಿತರೆ. ಫೈನಲಿ ಹೊರಟಿದ್ದೀವಿ ಫ್ರಮ್ ಮುಂಬೈ. via Malshej Ghat. So sorry for the interruption. ನಾನು ಇಂಟ್ರೊಡಕ್ಷನ್ ಕೊಡೋಕೆ ಹೋದೆ. ಕಾರ್ಡಲ್ಲಿ ನಾನು ದೀಪು ಕನೆಕ್ಟ್ ಆಗಿರೋದ್ರಿಂದ ಸೌಂಡ್ ಇಂಟ್ರೊಡಕ್ಷನ್ ಸ್ಟಾರ್ಟ್ ಆಯಿತು. ಸೊ ಬೇಸಿಕ್ಲಿ ಇವತ್ತು ಹೊರಟ್ವಿ ನಾವು ಇಲ್ಲಿ ವಿಜಯಪುರ, ಅಂದರೆ ನಮ್ಮ ಬಿಜಾಪುರ ಕಡೆ. ಸೊ ಅಲ್ಲೊಂದು ದಿವಸ ಸ್ಟೇ ಆಗಿ ವಾಪಸ್ ಬ್ಯಾಂಗ್ಳೂರಿಗೆ ಹೊರಟಿದ್ದೀವಿ. ಸೊ ನಮ್ಮ ಹೋಟ್ಲಿಂದ ಇಲ್ಲೇ ದಾದರ್ ಸ್ಟೇಷನ್, ತುಂಬ ಹತ್ರ ಸ್ಟೇಷನ್ ಆ್ಯಕ್ಚುಲಿ. ಲೋಕಲ್ ಟ್ರೈನಲ್ಲಿ ಓಡಾಡಬೇಕು ಅಂದ್ಕೊಂಡ್ವಿ, ಬಟ್ ಆ ಕ್ರೌಡು ಎಲ್ಲ ನೋಡಿ ಬೇಡವೇ ಬೇಡಪ್ಪ ಅನಿಸ್ಬಿಡ್ತು. ಬಟ್ ಎಸ್, ಇನ್ನೊಂದು ಸಲ ಎಕ್ಸ್ಪೀರಿಯನ್ಸ್ ಮಾಡೋಣ. 7 ಗಂಟೆಗೆ ಎದ್ವಿ, ರೆಡಿ ಆಗಿಬಿಟ್ಟು ಹೊರಡೋಣ ಅಂತ. 10 ಗಂಟೆ ಆಯಿತು. 7 o'clock ಎದ್ದಿದ್ದು ಏನು ಯೂಸ್ ಆಗಿಲ್ಲ. ಸೊ ಟೈಮ್ ಇವಾಗ ಆಲ್ಮೋಸ್ಟ್ 10:13 ಆಯಿತು. ನೋಡ್ತಾ ಇರ್ಬೋದು, ಮಲ್ಸೇಜ್ ಘಾಟ್ ಅನ್ನೋ ಕಡೆ ಹೊರಟಿದ್ದೀವಿ. 131 ಕಿಲೋಮೀಟ್ರ್ ಇದೆ. 3 hours 9 minutes ಅಂತ ತೋರಿಸ್ತಾ ಇದೆ. ಇಟ್ಸ್ ಅ ವೆರಿ ಸೀನಿಕ್ ರೋಡ್, ತುಂಬಾ ಚೆನ್ನಾಗಿದೆ. ಸುಮಾರು ಇಂಟರ್ನೆಟ್ಟಲ್ಲೆಲ್ಲ ನೋಡಿದ್ದೆ ಮಲ್ಸೇಜ್ ಘಾಟ್ ಅಂತ. ಹಾಗಾಗಿ ಈ ರೈಡ್ ಮುಂಬೈಗಿನ್ನ ನನಗೆ ಎಕ್ಸೈಟಿಂಗ್ ಆಗಿರೋದು ಮಲ್ಸೇಜ್ ಘಾಟ್ ಮತ್ತು ನಾನೇ ಘಾಟ್. ಗೊತ್ತಿಲ್ಲ ಮ್ಯಾಮ್. ಅಪಾರ್ಟ್ಮೆಂಟ್ ಅವ್ನು ಯಾರೋ ಹೆವಿ ಇನ್ಫ್ಲೂಯೆನ್ಷಿಯಲ್ ಬ್ರಿಡ್ಜ್ ಮೇಲೆ ನೋಡ್ತಾ ಇರ್ಬೋದು. ಇಲ್ಲಿ ರೋಡ್ಸು ಎಷ್ಟು ವೈಡ್ ಆಗಿದೆ ಅಂತ. 1 2 3 4 5 ಲೇನ್ಸ್ ಆಲ್ಮೋಸ್ಟ್. ಆ ಕಡೆ ಸರ್ವಿಸ್ ರೋಡ್ ಕೂಡ ಇದೆ. ಮುಂಬೈಗೆ ಬರ್ಬೇಕಾರಂತೂ ನಾನು GS ಓಡಿಸ್ತಾ ಇದ್ದೆ, ಸರಿಗೆ ಬಾರ್ಸಾಡ್ಬಿಟ್ಟಿದ್ದೀನಿ ರೋಡಲ್ಲಿ. ರೋಡ್ಸ್ಗಳಂತೂ ನನಗೆ ತುಂಬ ಇಷ್ಟ ಆಯಿತು. ಎಲ್ಲೂ ಒಂಥರ ಏನು ಪಾಟೋಲ್ ಆಗಲಿ ಆ ಥರ ಎಲ್ಲ ಏನೂ ಇರಲಿಲ್ಲ. ಬ್ಯಾಡ್ ರೋಡ್ಸ್ ಎಲ್ಲ ಕಡೆ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ
ಅಪ್ಪಿ ಏನಾದರೂ ಇಲ್ಲೆಲ್ಲ ಕ್ಯಾಮ್ರಾಸ್ ಇನ್ಸ್ಟಾಲ್ ಮಾಡಿದರೆ ಅದು ಎಷ್ಟು ಫೈನ್ಗಳು ಬರುತ್ತೋ, ಸ್ಪೀಡಿಂಗ್ ಟಿಕೆಟ್ಸ್ ಬರುತ್ತೋ ಗೊತ್ತಿಲ್ಲ. ಇಲ್ಲೆಲ್ಲ ಇರಲ್ಲ ಅಲ್ಲ ಮಗ ಈ ಥರ. ಇಲ್ಲೇ ಐತೆ ನೋಡು ಕ್ಯಾಮ್ರಾ. ಅಲ್ಲ ಇಲ್ಲಿ ಮೇಲೆ ಐತೆ ನೋಡು ಕ್ಯಾಮ್ರಾ, 6 ಕ್ಯಾಮ್ರಾ ಇದೆ. ಜನ ಹೋಗ್ತಾ ಇರೋ ರೀತಿ ನೋಡಿದ್ರೆ ಏನು ವರ್ಕೌಟ್ ಆಗಲ್ಲ. ಇವನ್ ಯಾರೋ ಟ್ಯಾಂಕರ್ ಅವನು, ಹಿಂಗಿಟ್ಟವನೆ. ಟ್ಯಾಂಕರ್ ಅವನ? ಹಾ ನೋಡು ಅಲ್ವಾ, ಹೆಂಗ್ ಬಂದು ಹಿಂಗಿಟ್ಟವನು. ಸರಿಯಾಗಿ ಸೈಡಿ ಇಟ್ಬಿಟ್ಟವನಲ್ಲಪ್ಪ. ಟೈರ್ ಎಲ್ಲ ಫ್ಲಾಟ್ ಆಗ್ಬಿಡಿದ್ರು, ಆರೆಂಜ್ ಹೊಡೆದೈತೆ ಅದು. ಏನು ಅದೆಲ್ಲ ಮುಂದೆಯಿಂದ ಹೋಗಿ ಹಿಂದೆ ಹೋಗ್ಬಿಡೈತೆ ಗಾಡಿಯದು, ಹಿಂದೆ ಹೋಗ್ಬಿಡ್ತಿರೋದು ಅದು. ಮೋಸ್ಟ್ಲಿ ಫುಲ್ ಹಿಂಗೆ ಫಿಶ್ ಟೈಲ್ ಆಗಿ ಹೆಂಗೋ ಹೊಡೆದ. ಅದೇ ಇಲ್ಲ ಬ್ರೇಕ್ ಫೇಲ್ ಆಗಿರುತ್ತೆ ಅಪ್ಪಲ್ಲಿ, ಗಾಡಿ ಬ್ರೇಕ್ ಡೌನ್ ಆಗಿ ಹಿಂದೆ ಹೋಗಿದೆ. ಅವನು ನಿಲ್ಸಕ್ಕೋಸ್ಕರ ಆ ಕಡೆ ಲೆಫ್ಟ್ ಹೊಡೆದೆ ಹಂಗೆ ಬ್ಲಾಕ್ ಮಾಡೋನಷ್ಟೇ. ಏನು ಆ ಥರ ಆಗೈತೆ. ಸೊ ಇವಾಗ ನಾವು ತಾನೆಯಲ್ಲಿದ್ದೀವಿ. ಇನ್ನು ಒಂದು 90 ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಟೈಮ್ ಬಂದ್ಬಿಟ್ಟು 2 hours 15 minutes. ಮಾಮಿಲ್ಲ ಹತ್ತಕ್ಕೆ ಮೀಟರ್ ಆಫ್ ಆಗತ್ ಮಾಮ್. ಇರು ಸೈಡಲ್ಲಿ ಎಡ್ಜಲ್ಲಿ ಹೊಡಿಬೇಡ, ಹಂಗೆ ಮೆತ್ತಗತ್ತು ಎಡ್ಜಲ್ಲಿ ಹೊಡಿಬೇಡ. ಇದು ಹತ್ತಕ್ಕೆ ಭಯ ಅಲ್ವಾ? ಹೌದು. ಗಾಡಿ ಇದೆ. ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರಹೈ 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 ಅರಹೈ. ಇನ್ನೇನು ಮಲ್ಸೇಜ್ ಘಾಟ್ ಇನ್ನು 30 ಕಿಲೋಮೀಟರ್ಸ್ ಇದೆ. ಇಲ್ಲಿಂದನೇ ಆ್ಯಕ್ಚುಲಿ ಬೆಟ್ಟಗಳು ಕಾಣಿಸ್ತಿದೆ. ಫುಲ್ಲು ಮಂಜು ತುಂಬ್ಕೊಂಡ್ಬಿಟ್ಟಿದೆ. ಏನು ರೈನ್ ಗೇರ್ಸ್ ಹಾಕೊಂಡ್ಬಿಡೋದ ಏನೋ? ರೈನ್ ಗೇರ್ ಹಾಕೊಂಡ್ರೆ ಬೆಟರ್ ಇದೆ, ಅಂದ್ರೆ ತಿರ್ಗಾ ನಿಲ್ಲಿಸ್ಬೇಕಾಗುತ್ತೆ. ಏನೆಲ್ಲ ಪಕ್ಕ ಮಳೆ ಹೊಡಿತಾ ಇರುತ್ತೆ ಬ್ರೋ, ನೋಡೋದೇ ಮಂಜು. ಆಮೇಲೆ ವಾಟರ್ ಫಾಲ್ ಏನೋ ಬರುತ್ತೆ ಅಂದಲ್ಲ, ಅಲ್ಲಿ ಯಾವ ಥರ ಗೊತ್ತಿಲ್ಲ ಮಗ. ಅಂದ್ರೆ ಇವಾಗ ಮಳೆ ಹೆಂಗಿದೆ ಕೆಳಗಡೆ ನೋಡು, ಸಖತ್ತಾಗಿದೆ. ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ, ನೋಡೋಣ. ಸರಿ. ಮಲ್ಸೇಜ್ ಘಾಟ್ ಎಷ್ಟು ದೂರ ಇದೆ ಇನ್ನ? 19. ಹಾಂ. ಎದುರುಗಡೆ ನಿಮ್ಗೇನು ಕಾಣಿಸ್ತಿದೆ ಅದೇ ಮಲ್ಸೇಜ್ ಘಾಟ್. ತುಂಬ ಮೋಡ ಮುಚ್ಕೊಂಡ್ಬಿಟ್ಟಿದೆ ಆ್ಯಕ್ಚುಲಿ. ಅಲ್ಲಿ ಹೋಗೋಕ್ಕೂ ಮುಂಚೆ ಸ್ವಲ್ಪ ಹೈಡ್ರೇಟ್ ಆಗೋಣ ಅಂದ್ಬಿಟ್ಟು ಇಲ್ಲೊಂದು ಬ್ರೇಕ್ ತೊಗೊಂಡಿದ್ದೀವಿ. ಮಿಸಲ್ ಪಾವ್ ಅಂತೂ ತಿಂದೇ ಇರಲಿಲ್ಲ, ಸೊ ಹಾಗಾಗಿ ಮಿಸಲ್ ಪಾವ್ ಟ್ರೈ ಮಾಡೋಣ ಅಂತ. ಮಹಾರಾಷ್ಟ್ರ ಮಿಸಲ್ ಬಹುತ್ ಫೇಮಸ್. ಓಕೆ. ನೋಡಿ ಫ್ರೆಂಡ್ಸ್, ಇದೆ ಅಂತೆ ಮಿಸಲ್ ಪಾವ್. ಇದನ್ನು ಆ್ಯಕ್ಚುಲಿ ನಾವು ಟ್ರೈ ಮಾಡಬೇಕಾಗಿತ್ತು, ಬಟ್ ಮಾಡೇ ಇರಲಿಲ್ಲ. ಸೊ ಇವತ್ತು ಮಾಡೋಣ ಅಂತ ಆರ್ಡರ್ ಮಾಡಿದ್ದೀವಿ. ಏಕೆ ಭಯ ಕಪ್ ಮೇ ಗ್ರೇವಿ? ರಸ ತರಿ. ಓಕೆ ಥ್ಯಾಂಕ್ ಯು. ಮೆಣಸಿನ್ಕಾಯಿ ಕೊಟ್ಟಿದ್ದಾರೆ. ಮಿಸಲ್ ಪಾವ್ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಇಂದ ವ್ಯೂ ಅಂತೂ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಪ್ರಾಬ್ಲಿ ಗೋಪುರಲ್ಲಿ ಏನೂ ಕಾಣಲ್ಲ. ಸರ್ ಬನ್ನಿ ಹೊರಡೋಣ. ಒಳ್ಳೆ ಬ್ರೇಕ್ ಆಯಿತು, ಮಿಸಲ್ ಪಾವ್ ಆಯಿತು, ಟೀ ಆಯಿತು. ನೋಡಿ, ನಾವು ನೋಡ್ತೀರಾ ಮೊದಲನೇ ಚಿಕ್ಕ ವಾಟರ್ ಫಾಲ್ ಇದು. ಸೊ ಇಲ್ಲಿಂದ ಶುರು. ಸಖತ್ತಾಗಿದೆಯಲ್ಲ ಮಚ್ಚ?
ಆಗಿದೆ. ಆಗಿರೋ ಮಜಾ. ಈ ಥರ ರೋಡ್ನೆಲ್ಲ ನಿಧಾನ ಈ ಥರ ರೋಡ್ನೆಲ್ಲ ಒನ್ ವೇ ಮಾಡಿಬಿಡ್ಬೇಕು ಮಾಮ. ಅವಾಗ ಇನ್ನೂ ಮಸ್ತ್ ಇರುತ್ತೆ, ಮಸ್ತ್ ಮಜಾ ಮಾಡ್ಬೋದು. ನಮ್ಮ ಇದಕ್ಕೆ ಎಲ್ಲೋ ಒಂದ್ ಕಡೆನೂ ಕಾಪ್ ಸ್ಟಾಪ್ ಮಾಡಿದ್ದು ಇಲ್ಲವೇ ಇಲ್ಲ, ಸೀನೇ ಇಲ್ಲ. ಹೌದು. ಸೊ ಇಲ್ಲೆಲ್ಲ ಕಾಪ್ಸ್ ಟೂ ವೀಲರ್ಸ್ ಬಗ್ಗೆ ಅಷ್ಟೊಂದು ತಲೆನೇ ಕೆಡ್ಸ್ಕೊಳ್ಳಲ್ಲ ಅನ್ಸುತ್ತೆ. ನಮ್ಮಲ್ಲೇ ಅಪ್ಪ ಎಲ್ಲದಕ್ಕೂ ಏನೋ ಒಂದು ನದ್ದಲ್ಲಿ ಇಡ್ಲಿ ಅಂತ, ನದ್ದಲ್ಲಿ ಇಡ್ಲಿ ಅಂತ, ನಂದಲ್ಲಿ ಇಡ್ಲಿ. ಇನ್ಫ್ಯಾಕ್ಟ್ ಆ ಕಾಪ್ಸ್ನ ಮಾತಾಡ್ಸ್ದಾಗೂ ಅಷ್ಟೇ ಎಷ್ಟು ಆರಾಮಾಗಿ ಸ್ವೀಟಾಗಿ ಅಡ್ರೆಸ್ ಎಲ್ಲ ಹೇಳಿದ್ರು, ಎಲ್ಲಿ ಹೋಗ್ಬೇಕು ಏನು ಮಾಡಬೇಕು ಅಂತೆಲ್ಲ ಹೇಳಿದ್ರು. ನಮ್ ಕಡೆ ಕಾಪ್ಸ್ ಏನಾದ್ರು ಮಾತಾಡ್ಸ್ಬಿಟ್ಟಿದ್ರೆ ಎಲ್ಲ ನೀವು ಡೀಲ್ ತೆಗಿ ಆರ್ತಿ ಕೊಡು. ಅಯ್ಯೋ ಇವ್ನು ಯಾರು ಹಿಂಗ್ ಧೂಳೆ ಬಿಡ್ತಾವ್ ಮಚ್ಚ. ಬಸ್ನ ಹೊಡಿಯಕ್ಕೆ ಆಗ್ತಾ ಇಲ್ಲ, ಹೊಡಿಯೋದು ಬಸ್ ಹೊಡೆಯೋದು. ಯಾವನ ಹೋಗಿದ್ದವನ್ ಬಸ್ಸಿಂದ ಆಚೆ ಅನ್ಕೊಂಡ್ರೆ ಏನೋ ಒಂದು ಬಂದ್ಬಿಡ್ತಾ ಇದೆ. ಕಷ್ಟ. ಕಮಾನ್ ಅವ್ನು ನೋಡ್ ಮಾವ, ಅವನು ಬಿಡ್ತಾನೆ ಇಲ್ಲ, ಧೂಳೆ ಬಿಡಿಸ್ಕೊಂಡು ನಮ್ಗೆ ಹಿಂಸೆ ಇಡ್ತಾವನೆ. ಒಂದು ಪಾಡಿಗೆ ಹೋಯ್ತವನೆ, ಜಾಗ ಸಿಗಲ್ಲ ಬಸ್ಸಿಂದ ಹೋದ್ರೆ, ತುಂಬಾ ಲಾಂಗ್ ಅಲ್ಲ. ಏನೋ ಇದು ರೋಡ್ ಇಲ್ಲಿ ತನಕ ಚೆನ್ನಾಗಿತ್ತು, ಇದೆಲ್ಲ ಕೆಟ್ಬಿಟ್ಟವ್ರೆ. ಇಲ್ಲೂ ನೋಡು ಮಚ್ಚ, ಪೊಲೀಸರು ಅಲ್ಲಲ್ಲಿ ನಿಂತವ್ರೆ, ಎಲ್ಲ ಚೆಕಿಂಗ್ ಮಾಡ್ತಾವ್ರಪ್ಪ ಪೊಲೀಸರು. 4 ವೀಲರ್ ಅಂತ ಬರೀ ಹೌದು ಕಾರ್ಗಳು. ನೋಡೋ ವ್ಯೂ ಪಾಯಿಂಟು, ವಾವ್ ಗಾಡ್. ಕೂಲ್ ಬ್ರೀಸ್, ತಣ್ಣಗಿದೆ ನೋಡ್ಬೇಕು. ಹೌದು, ಏನೋ ವಾಸನೆ ಅಲ್ವಾ. ಫಿಶ್ ಫಿಶ್ ಎತ್ಕೊಂಡು ಹೋಗ್ತಾ ಒಂದೊಂದು ಲಾರಿ ಬಸ್ಗಳು, ಲಾರಿಗಳು. ಅದರದ್ದು ಈ ಥರ ಟ್ವಿಸ್ಟೀಸಲ್ಲಿ ಓಡಿಸೋದು ಒಳ್ಳೆ ಮಜಾ, ಒಳ್ಳೆ ಮಜಾ. ಹೌದು. ಯಾರದು ಏನದು ಉಗಿದಿದ್ದ ನೀರೇನು ಹಾಕಿದ್ರು ಮಾಮ್. ಓಯ್ ಏನೋ ಮಚ್ಚ ಇದು, ಏನೋ ಇದು ವ್ಯೂ ರಾವ. ಭಯಂಕರವಾಗೈತಲ್ಲ. ವೈದರ್ ತೆಗಿ ಉಸಾಡಕ್ಕೆ ಕಷ್ಟ ಆಗತ್ತೆ ಗಾಡಿಗೆ. ಮೇಲೆಲ್ಲ ಬಂಡೆ ಯಪ್ಪ, ಕ್ರೇಜಿ ಆಗಿದೆ ಮಾಮ್. ಸೇಮ್ ಅಲ್ಲೆಲ್ಲ ಲೋನಾವಲ ಎಲ್ಲ ಬಂದ್ವಲ್ಲ, ಎಲ್ಲ ಒಂದೇ ತರ ಆಗಿರೋ ಇದು. ಅಲ್ಲೂ ಮಹಾಬಲೇಶ್ವರಲ್ಲೂ ಹಿಂಗೆ ಇತ್ತು. ಬ್ಯೂಟಿಫುಲ್ ಆಗಿದೆ ಅಲ್ಲ, ಅಲ್ಲೋಡಿ ಗಾಡಿಗಳು ಕಾಣಿಸ್ತಾ ಇರೋದು. ಹೌದೌದು, ಅಲ್ಲಿ ಅಲ್ಲ. ಗೋಪ್ರೋ ಆರಿಸ್ಬೋದಾ? ಆರಿಸ್ಬೋದು ಮಾಮ್. ಅಲ್ಲ ಅದೇನು ಕೆಳಗೆ ಹೋಗಲ್ಲ ತಾನೆ? ಇಲ್ಲ, ಬಟ್ ಯಾಕೆ ಬೇಕು ಸುಮ್ಮನೆ. ಮಾಮ ಎಲ್ಲ ನಿಂತಿದ್ರಲ್ಲ ತಿರ್ಗಾ ಡ್ರೋನ್ ಶಾಟ್ ಎತ್ಕೊಂಡ್ರೆ ಸಕ್ಕತ್ತಾಗಿದೆ. ಹೌದು ಬ್ರೋ, ಹೌದು. ಶಿಟ್ ಕ್ರೇಜಿ ಇದೆ ಮಾಮ್. ಇಲ್ಲಿ ನೋಡು, ಮೇಲಿಂದ ಬೀಳ್ತಾ ಇದೆಯಾ? ಇಲ್ಲಿ ನೋಡಿ, ಇರ್ಬೇಕು ಬ್ರೋ, ನೀನ್ ಹೇಳ್ತಾ ಇದ್ದಿದ್ದು ಕಾರ್ಗಳು ಪಾಸ್ ಆಗ್ತಾವಲ್ಲ. ಇಲ್ಲಿ ನೋಡಿ, ಮೇಲಿಂದ ರೋಡ್ಗೆ ಹೆಂಗ್ ನೀರು ಬೀಳ್ತಿದೆ. ಸೂಪರ್ ಅಲ್ಲ? ಎಲ್ಲ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ರೈನ್ ಜಾಕೆಟ್ ಏನಕ್ಕೆ, ರಪ್ಪಲ್ಲಿ ಪಾಸ್ ಆಗ್ಬೋದು. ಇಲ್ಲೂ ಒಂದಿದೆ ನೋಡಿ. ಅಲ್ಲಿ ನೋಡಿ ಮಚ್ಚ, ಟನಲ್ಲು, ಲೆಫ್ಟಲ್ಲಿ ಟನಲ್ ನೋಡು, ಅಲ್ಲಿ ಬಂಡೆನೆ ಕೊರ್ದವ್ರು ನೋಡಲ್ಲಿ. ಓಹೋ ಕ್ರೇಜಿ. ಏನ್ ಸ್ಟೀಪ್ ಇದೆ ನೋಡು. Caution falling rock.